ಬಂದಿದ್ದೆವು ಎಸ್ಸಲ ನಿಮ್ಮ ಸನಿ ಕಾಲು ಹುಡುತನ ಹೊಂಟಿದ್ದೆವು ನಿಮ್ಮ ಕಾಲಿ ಬಂದು ಕೇಳ್ಕೊತೇವೆ ಸ್ರಾಷ್ಟಂಗ ನಮಸ್ಕಾರ ಮಾಡ್ತೇವೆ ಗರೀಬ್ ಬಂದಿದ್ದೆವು ನಮಗೆ ಸಹಾಯ ಮಾಡ್ರಿ ಸಹಾಯ ಮಾಡ್ರಿ ಅಂತ ಕೇಳ್ತಿದ್ದೆವು ಎಲ್ಲ ಜನರು ಡಿ ಸಿ ಸಾಹೇಬ್ರ ಹತ್ರ ಹೋಗ್ರಿ ಅವ್ರಿಂದ ಕೆಲಸ ಆಯ್ತು ಅಂತ ಹೇಳತ್ತಾರ ಸರ್ ನೀವು ಪದೇ ಪದೇ ನಾವು ಬಂದು ನಿಮ್ಮ ಬಾಗಿಲಲ್ಲಿ ನೀವು ತೊಡ್ತಾ ಇರ್ಲತ್ತಿದ್ದೆವು ಮತ್ತು ನಿಮ್ಮ ಕಾಲಿಗೆ ನೂರಾರು ಸಲ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿಬಿಡ್ತೇವೆ ಸಾಹೇಬ್ರೆ ನಿಮ್ಮ ಕೆಲಸ ಕೊಡ್ರಿ ಗರೀಬ್ ಬಂದಿದ್ದೆವು ನಮ್ಮ ಕೆಲಸ ಕೊಡ್ರಿ ಭಾಳ ಪರಿಸ್ಥಿತಿ ಖರಾಬ್ ಸ್ಥಿತಿದಲ್ಲಿ ಬಂದಿದ್ದೆ ಸಾಹೇಬ್ರ ನಮ್ಗೆ ತೋಲ್ ತಳ್ಳಿ ಬಂದಿದ್ದೆವು ಈಗಾದ್ರೂ ಹಗ್ಲರು ಎರಡು ತಿಂಗಳು ಮುಗಿದು ಮೂರನೇ ನಡೆದ ಸರ್ ಮೂರನೇ ತಿಂಗಳು ಮುಂದೆ ಬಂದು ಒಂದು ಮಾತಾಡಲ್ರಿ ನಮ್ಗೆ ಕೆಲಸ ಕೊಡ್ರಿ ಸರ್ ನಮ್ಗೆ ಯಾವ್ದಾರ ಕೂಲಿ ಕಾರ್ಮಿಕರು ಇದ್ದಿದ್ದೆವು ಬದುಕಪ್ಲೆ ಕೆಲಸ ಕೊಡ್ರಿ ಟೆಂಡರ್ ಆಗದ ಮ್ಯಾ ಟೆಂಡರ್ ಕರೆದೋಕೋರು ಖರೆ ನಮ್ಮ ಕೂಲಿ ದಿನ ಕೂಲಿ ಎಷ್ಟು ಕೊಡ್ತಾರೆ ಸರ್ ಒಟ್ಟು ಕೂಲಿ ಕೊಟ್ಟರೆ ನಮ್ಗೆ ಕೆಲಸ ಮಾಡ್ಕೊರಿ ಅಂತ ಹೇಳೋದು ನಿಮ್ಮಲ್ಲಿ ಕೇಳ್ತೇವೆ ಸರ್ ಈಗಾದ್ರೆ ಹಗಲು ರಾತ್ರಿ ಐದು ದಿನ ಸರ್ ರಾತ್ರಿ ಮಳೆ ಚಳಿದಲ್ಲಿ ಸುದಕ ನಮ್ಮಿದ್ದಿದ್ದೆವು ನಮ್ಗೆ ಏನಾರು ಮಾಡಿ ನೀವು ದೊಡ್ಡ ಸಾಹೇಬ್ರು ಇದ್ರಿ ನೀವು ಗರೀಬರು ತಂದೆ ತಾಯಿ ಇದ್ರಿ ನಿಮ್ಮಲ್ಲಿಂದ ಸಾಧ್ಯ ಆಯ್ತು ನಮ್ಗೆ ಎಷ್ಟು ಕೆಲಸ ಮಾಡಿ ನಮ್ಗೆ ಸಹಾಯ ಮಾಡಿ ಗರೀಬ್ ಮಕ್ಕಳಿಗೆ ಹಸಿದವ್ರಿಗೆ ಅನ್ನ ಹಾಕಿ ಹೊಟ್ಟೆಗೆ ಉಟ್ಟು ಮಾ ಕೊಡ್ತೀರಂದ್ರೆ ನಮಗೆ ವಿಶ್ವಾಸ ಅದ ನಮಸ್ಕಾರ ಸಾಹೇಬ್ರೆ ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತೀಯ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ನಾನು ಕ್ಲಿನಿಕ್ ಸಿಬ್ಬಂದಿಗಳಿಗೆ ಬೇಕೇ ಬೇಕು ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂದರೆ ಸುಮಾರು ಎರಡು ವರ್ಷದಿಂದ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಎರಡು ವರ್ಷದಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸ್ತಾಗಿರ್ತಕ್ಕಂತಹ ಸ್ವಚ್ಛತಾ ಕರ್ಮಿಗಳು ಹಾಗೂ ಸುಮಾರು 16 ಜನ ಸ್ಕ್ಯಾವೆಂಜರ್ಸ್ ಇದ್ದಾರೆ ಅಂದರೆ ನೈರ್ಮಲ್ಯ ಸ್ವಚ್ಛತಾ ಕರ್ಮಿಗಳು ಒಟ್ಟು 96 ಜನ ಅಲ್ಲಿ ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ ಆದರೆ ಇದ್ದಕ್ಕಿದ್ದ ಹಾಗೆ ಕಳೆದ ಫೆಬ್ರವರಿ 28ನೇ ತಾರೀಕು 1ನೇ ತಾರೀಕಿಂದ ನೀವು ಕೆಲಸಕ್ಕೆ ಬರಬೇಡಿ ಅಂತ ಹೇಳಿಬಿಟ್ಟು ಅವರನ್ನು ಕೆಲಸದಲ್ಲಿ ತೆಗೆದುಹಾಕಿದ್ದಾರೆ ಅದಕ್ಕೆ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಏನು ಅಂತಂದರೆ ಸುಮಾರು 2 ವರ್ಷದಲ್ಲಿ ಕೊರೋನಾ ಮಹಾಮಾರಿಯಲ್ಲಿ ಒಬ್ಬರಿಗೊಬ್ಬರು ಮುಡಿಸ್ಕೊಳ್ತಾ ಇರಲಿಲ್ಲ ಒಬ್ಬರ ಜೊತೆಯಲ್ಲಿ ಮಾತಾಡ್ತಾ ಇರಲಿಲ್ಲ ಇವರಿಗೆ ಬಾಡಿಗೆ ಮನೆ ಸಹಿತ ಕೊಡ್ತಾ ಇರಲಿಲ್ಲ ಮಕ್ಕಳು ಸಹಿತ ಇವ್ರ ಹತ್ರ ಬರ್ತಾ ಇರಲಿಲ್ಲ ಅಂಥ ಸಂದರ್ಭದಲ್ಲಿ ಸೀರಿಯಸ್ ಇರತಕ್ಕಂತಹ ಕೋವಿಡ್ ಪೇಷಂಟ್ಗಳ ಆರೈಕೆಯನ್ನು ಮಾಡಿ ತಮ್ಮ ಪ್ರಾಣದ ಹಂಗನ್ನು ತೊರೆದು ತಮ್ಮ ಏನಪ್ಪ ಅಂದ್ರೆ ಪ್ರಾಣವನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಇದ್ದಾಗಿಯೂ ಕೂಡ ಅಷ್ಟೊಂದು ರಿಸ್ಕ್ ತೊಗೊಂಡು ಆ ಪೇಷಂಟ್ಗಳ ಏನು ಸೇವೆಯನ್ನು ಮಾಡಿದ್ದಾರೆ ಅವರ ಸೇವೆ ಬಹಳ ಶ್ಲಾಘನೀಯವಾದಂಥ ಸೇವೆ ಅಂಥ ಸೇವೆಯನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ಏನಾದರೂ ಬಹುಮಾನ ಕೊಡುತ್ತೀವೋ ಅಂತ ನಾವು ಅಂದ್ಕೊಂಡಿದ್ದೀವಿ ಆದರೆ ಇವರನ್ನು ಕೆಲಸದಿಂದ ತೆಗೆದು ಇವರಿಗೆ ಬಹುಮಾನ ರೂಪದಲ್ಲಿ ಕೆಲಸವನ್ನು ಕಳೆದುಕೊಳ್ಳಕ್ಕಂತಹ ಭಾಗ್ಯ ಕೊಟ್ಟಿದ್ದಾರೆ ಇದಕ್ಕೆ ನಾವು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ ಇವಾಗ 9ನೇ ತಾರೀಕಿಂದ ಇದೇ ತಿಂಗಳು 9ನೇ ತಾರೀಕಿಂದ ಇವತ್ತಿನವರೆಗೆ 5ನೇ ದಿವಸ ಇದೆ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಆದರೆ ಇಲ್ಲಿರ್ತಕ್ಕಂತಹ ನಮ್ಮ ಬ್ರಿಮ್ಸ್ನ ಡೈರೆಕ್ಟರ್ ಉಡಾಫೆ ಉತ್ತರಗಳನ್ನು ಕೊಡುತ್ತಾ ಎಲ್ಲೆಲ್ಲೋ ಮೋಜು ಮಾಡ್ಕೊತಾ ಓಡಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಆ ಚಿಲ್ಲರಿಗೆ ಅವರ ಬಗ್ಗೆ ತಾವು ಸ್ವಲ್ಪ ಗಮನ ಹರಿಸ್ಕೊಳ್ಬೇಕು ಯಾಕಂದರೆ ಅವರಿಗೆ ಎಲ್ಲೆಲ್ಲಿ ಫಾಯ್ದಾ ಇದೆಯೋ ಎಲ್ಲೆಲ್ಲಿ ಅವರಿಗೆ ಬೆನಿಫಿಟ್ ಇದೆಯೋ ಅಲ್ಲೇ ಮಾತ್ರ ಅವ್ರು ಹೋಗ್ತಾ ಇದ್ದಾರೆ ಆದರೆ ಇವತ್ತು ಕಾರ್ಮಿಕರು ಸುಮಾರು 5 ದಿವಸದಿಂದ ಕೂತ್ಕೊಂಡ್ರು ಕೂಡ ಇವತ್ತು ಬೆಳಗ್ಗೆ ಬಂದಿದ್ದಾರೆ ಅವರಷ್ಟೇ 5 ದಿವಸ ಆಯಿತು ಅಟ್ಲೀಸ್ಟ್ ಸೌಜನ್ಯಕ್ಕಾದರೂ ಅವರು ಫೋನ್ ಮಾಡಲಿಲ್ಲ ಅದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ವಿರುದ್ಧ ಕೂಡ ಅವನ್ನ ಹೋರಾಟ ಮಾಡ್ತೇವೆ ಮತ್ತು ನಾಳೆ ದಿನಾಂಕ 14ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮತ್ತೆ ತಿರುಗಾ ನಾವು ರಸ್ತೆ ತಡೆ ಚಳವಳಿಯನ್ನು ನಾಳೆ ಮಾಡೋರಿದ್ದೀವಿ
ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ ಸರ್ ತಮ್ಮ ಅಧ್ಯಕ್ಷತೆಯಲ್ಲೇ ಒಂದು ಸಹಕಾರ ಸಂಘ ಇದೆ ಬೀದರ್ ಜಿಲ್ಲಾ ಕಾರ್ಮಿಕರ ವಿವಿಧ ದೇಶ ಸಹಕಾರ ಸಂಘ ಅಂತಿದೆ ತಾವು ಅದರ ಅಡಿಯಲ್ಲಿ ಇವರಿಗೆ ಕೆಲಸಕ್ಕೆ ತಗೊಂಡು ಬೈಚಾನ್ಸ್ ಸರ್ಕಾರದಿಂದ ಅನುಮತಿ ಸಿಕ್ಕ ಮೇಲೆ ತಿಂಗಳು ಎರಡು ತಿಂಗಳು ಮೂರು ತಿಂಗಳವರೆಗೆ ಸರ್ಕಾರದಿಂದ ಅನುಮತಿ ಸಿಕ್ಕ ಮೇಲೆ ಏನು ಟೆಂಡರ್ ಕರೀತಾರೋ ಆ ಟೆಂಡರ್ನಲ್ಲಿ ತಾವು ಬೇಕಾದರೆ ಇವರಿಗೆ ಆ ಕಡೆ ಶಿಫ್ಟ್ ಮಾಡ್ಬೋದು ಅಲ್ಲಿವರೆಗೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಮಾನವತೆಯ ದೃಷ್ಟಿಯಿಂದ ಅಷ್ಟೊಂದು ರಿಸ್ಕ್ ತಗೊಂಡು ಕೆಲಸ ಮಾಡಿದರೆ ಅವರಿಗೆ ಒಪ್ಪತ್ತಿನ ಊಟದ ವ್ಯವಸ್ಥೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತು ನಾವು ಮನವಿ ಕೊಡಲು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ ಅವರು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನತಕ್ಕಂಥ ಆಶೆಯೊಂದಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ ಜೈ ಭೀಮ್ ಜೈ ಭಾರತ್ ಜೈ ಸರ್ ಬಂದಿದ್ದೆವು ಏಸಲ ನಿಮ್ಮ ಸನಿ ಕಾಲು ದುಡಿತನ ಹೊಂಟಿದ್ದೆವು ನಿಮ್ಮ ಕಾಲಿಗೆ ಬಂದು ಕೇಳ್ಕೊತೇವೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇವೆ ಗರೀಬ್ ಬಂದಿದ್ದೆವು ನಮಗೆ ಸಹಾಯ ಮಾಡಿರಿ ಸಹಾಯ ಮಾಡಿರಿ ಅಂತ ಕೇಳ್ತಿದ್ದೆವು ಎಲ್ಲ ಜನರು ಡಿ ಸಿ ಸಾಹೇಬ್ರ ಹತ್ರ ಹೋಗ್ರಿ ಅವ್ರಲ್ಲಿಂದ ಕೆಲಸ ಆಯ್ತು ಅಂತ ಹೇಳ್ತಾರೆ ಸರ್ ನೀವು ಪದೇ ಪದೇ ನಾವು ಬಂದು ನಿಮ್ಮ ಬಾಗಿಲಲ್ಲಿ ನಾವು ತೊಡ್ತಾ ಇರ್ಲತ್ತಿದ್ದೆವು ಮತ್ತು ನಿಮ್ಮ ಕಾಲಿಗೆ ನೂರಾರು ಸಲ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿಬಿಡ್ತೇವೆ ಸಾಹೇಬ್ರೆ ನಿಮ್ಮ ಕೆಲಸ ಕೊಡ್ರಿ ಗರೀಬ್ ಬಂದಿದ್ದೆವು ನಮ್ಮ ಕೆಲಸ ಕೊಡ್ರಿ ಭಾಳ ಪರಿಸ್ಥಿತಿ ಖರಾಬ್ ಸ್ಥಿತಿದಲ್ಲಿ ಬಂದಿದ್ದು ಸಾಹೇಬ್ರೆ ನಮ್ಗೆ ಟೋಲ್ ತಳ್ಳಿ ಬಂದಿದ್ದೆವು ಈಗಾದ್ರೂ ಹಗ್ಲು ಎರಡು ತಿಂಗಳು ಮುಗಿದು ಮೂರನೇ ನಡೆದ ಸರ್ ಮೂರನೇ ತಿಂಗಳು ಮುಂದೆ ಬಂದು ಒಂದು ಮಾತಾಡಲ್ರಿ ನಮ್ಗೆ ಕೆಲಸ ಕೊಡ್ರಿ ಸರ್ ನಮ್ಗೆ ಯಾವ್ದಾರ ಕೂಲಿ ಕಾರ್ಮಿಕರ ಇದ್ದಿದ್ದೆವು ಬದುಕಪ್ಲೆ ಕೆಲಸ ಕೊಡ್ರಿ ಟೆಂಡರ್ ಆಗದ ಮ್ಯಾ ಟೆಂಡರ್ ಕರೆ ತೊಗೊಳ್ರಿ ಖರೆ ನಮ್ಮ ಕೂಲಿ ದಿನ ಕೂಲಿ ಎಷ್ಟು ಕೊಡ್ತಾರೆ ಸರ್ ಒಟ್ಟು ಕೂಲಿ ಕೊಟ್ಟರೆ ನಮ್ಮ ಕೆಲಸ ಮಾಡ್ಕೊರಿ ಅಂತ ಹೇಳೋದು ನಿಮ್ಮಲ್ಲಿ ಕೇಳ್ತೇವೆ ಸರ್ ಈಗಾದ್ರೆ ಹಗಲು ರಾತ್ರಿ ಐದು ದಿನ ಸರ್ ರಾತ್ರಿ ಮಳೆ ಚಳಿದಲ್ಲಿ ಸುದಕ್ಕೆ ನಮ್ಮ ಇದ್ದಿದ್ದೆವು ನಮಗೆ ಏನಾರು ಮಾಡಿ ನೀವು ದೊಡ್ಡ ಸಾಹೇಬ್ರು ಇದ್ದೀರಿ ನೀವು ಗರೀಬರು ತಂದಿತ್ತಾ ಇದ್ದೀರಿ ನಿಮ್ಮಲ್ಲಿಂದ ಸಾಧ್ಯ ಆಯ್ತದೆ ನಮಗೆ ಎಷ್ಟು ಕೆಲಸ ಮಾಡಿ ನಮಗೆ ಸಹಾಯ ಮಾಡಿ ಗರೀಬ್ ಮಕ್ಕಳಿಗೆ ಹಸದವ್ರಿಗೆ ಅನ್ನ ಹಾಕಿ ಹೊಟ್ಟೆಗೆ ಹುಟ್ಟುವಟ್ಟು ಮಾ ಕೊಡ್ತೀರಂತ ನಮಗೆ ವಿಶ್ವಾಸ ಅದ ನಮಸ್ಕಾರ ಸಾಹೇಬ್ರೆ ಹೋರಾಟ ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಬೇಕು ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತೀಯ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಸುಮಾರು ಎರಡು ವರ್ಷದಿಂದ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಎರಡು ವರ್ಷದಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸ್ತಾಗಿರ್ತಕ್ಕಂತಹ ಸ್ವಚ್ಛತಾ ಕರ್ಮಿಗಳು ಹಾಗೂ ಸುಮಾರು 16 ಜನ ಸ್ಕ್ಯಾವೆಂಜರ್ಸ್ ಇದ್ದಾರೆ ಅಂದರೆ ನೈರ್ಮಲ್ಯ ಸ್ವಚ್ಛತಾ ಕರ್ಮಿಗಳು ಒಟ್ಟು 96 ಜನ ಅಲ್ಲಿ 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಇದ್ದಕ್ಕಿದ್ದ ಹಾಗೆ ಕಳೆದ ಫೆಬ್ರವರಿ 28 ಒಂದನೇ ತಾರೀಕಿಂದ ನೀವು ಕೆಲಸಕ್ಕೆ ಬರಬೇಡಿ ಅಂತ ಹೇಳಿಬಿಟ್ಟು ಅವರನ್ನು ಕೆಲಸದಲ್ಲಿ ತೆಗೆದುಹಾಕಿದ್ದಾರೆ ಅದಕ್ಕೆ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಏನು ಅಂತಂದರೆ ಸುಮಾರು 2 ವರ್ಷದಲ್ಲಿ ಕೊರೋನಾ ಮಹಾಮಾರಿಯಲ್ಲಿ ಒಬ್ಬರಿಗೊಬ್ಬರು ಮುಡಿಸ್ಕೊಳ್ತಾ ಇರಲಿಲ್ಲ ಒಬ್ಬರ ಜೊತೆಯಲ್ಲಿ ಮಾತಾಡ್ತಾ ಇರಲಿಲ್ಲ ಇವರಿಗೆ ಬಾಡಿಗೆ ಮನೆ ಸಹಿತ ಕೊಡ್ತಾ ಇರಲಿಲ್ಲ ಮಕ್ಕಳು ಸಹಿತ ಇವ್ರ ಹತ್ರ ಬರ್ತಾ ಇರಲಿಲ್ಲ ಅಂಥ ಸಂದರ್ಭದಲ್ಲಿ ಸೀರಿಯಸ್ ಇರತಕ್ಕಂತಹ ಕೋವಿಡ್ ಪೇಷಂಟ್ಗಳ ಆರೈಕೆಯನ್ನು ಮಾಡಿ ತಮ್ಮ ಪ್ರಾಣದ ಹಂಗನ್ನು ತೊರೆದು ತಮ್ಮ ಏನಪ್ಪ ಅಂದ್ರೆ ಪ್ರಾಣವನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಇದ್ದಾಗಿಯೂ ಕೂಡ ಅಷ್ಟೊಂದು ರಿಸ್ಕ್ ತಗೊಂಡು ಆ ಪೇಷಂಟ್ಗಳ ಏನು ಸೇವೆಯನ್ನು ಮಾಡಿದ್ದಾರೆ ಅವರ ಸೇವೆ ಬಹಳ ಶ್ಲಾಘನೀಯವಾದಂಥ ಸೇವೆ ಅಂಥ ಸೇವೆಯನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ಏನಾದರೂ ಬಹುಮಾನ ಕೊಡುತ್ತೀವೋ ಅಂತ ನಾವು ಅಂದ್ಕೊಂಡಿದ್ದೀವಿ ಆದರೆ ಇವರನ್ನು ಕೆಲಸದಿಂದ ತೆಗೆದು ಇವರಿಗೆ ಬಹುಮಾನ ರೂಪದಲ್ಲಿ ಕೆಲಸವನ್ನು ಕಳೆದುಕೊಳ್ಳಕ್ಕಂತಹ ಭಾಗ್ಯ ಕೊಟ್ಟಿದ್ದಾರೆ ಇದಕ್ಕೆ ನಾವು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ ಇವಾಗ 9 ಇದೇ ತಿಂಗಳು 9 ಇವತ್ತಿನವರೆಗೆ 5 ದಿವಸ ಇದೆ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಆದರೆ ಇಲ್ಲಿರ್ತಕ್ಕಂತಹ ನಮ್ಮ ಬ್ರಿಮ್ಸ್ನ ಡೈರೆಕ್ಟರ್ ಉಡಾಫೆ ಉತ್ತರಗಳನ್ನು ಕೊಡುತ್ತಾ ಎಲ್ಲೆಲ್ಲೋ ಮೋಜು ಮಾಡ್ಕೊತಾ ಓಡಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಆ ಚಿಲ್ಲರಿಗೆ ಅವರ ಬಗ್ಗೆ ತಾವು ಸ್ವಲ್ಪ ಗಮನ ಹರಿಸ್ಕೊಳ್ಬೇಕು ಯಾಕಂದರೆ ಅವರಿಗೆ ಎಲ್ಲೆಲ್ಲಿ ಫಾಯ್ದಾ ಇದೆಯೋ ಎಲ್ಲೆಲ್ಲಿ ಅವರಿಗೆ ಬೆನಿಫಿಟ್ ಇದೆಯೋ ಅಲ್ಲೇ ಮಾತ್ರ ಅವ್ರು ಹೋಗ್ತಾ ಇದ್ದಾರೆ ಆದರೆ ಇವತ್ತು ಕಾರ್ಮಿಕರು ಸುಮಾರು 5 ದಿವಸದಿಂದ ಕೂತ್ಕೊಂಡ್ರು ಕೂಡ ಇವತ್ತು ಬೆಳಗ್ಗೆ ಬಂದಿದ್ದಾರೆ ಅವರಷ್ಟೇ
ಐದು ದಿವಸ ಆಯಿತು ಅಟ್ಲೀಸ್ಟ್ ಸೌಜನ್ಯಕ್ಕಾದರೂ ಅವರು ಫೋನ್ ಮಾಡಲಿಲ್ಲ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೇವೆ. ಮತ್ತು ನಾಳೆ ದಿನಾಂಕ 14 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮತ್ತೆ ತಿರುಗಾ ನಾವು ರಸ್ತೆ ತಡೆ ಚಳವಳಿಯನ್ನು ನಾಳೆ ಮಾಡೋರಿದ್ದೀವಿ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಸರ್, ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಹಕಾರ ಸಂಘ ಇದೆ, ಬೀದರ್ ಜಿಲ್ಲಾ ಕಾರ್ಮಿಕರ ವಿವಿಧ ದೇಶ ಸಹಕಾರ ಸಂಘ ಅಂತಿದೆ. ತಾವು ಅದರ ಅಡಿಯಲ್ಲಿ ಇವರಿಗೆ ಕೆಲಸಕ್ಕೆ ತಗೊಂಡು ಬೈ ಚಾನ್ಸ್ ಸರ್ಕಾರದಿಂದ ಅನುಮತಿ ಸಿಕ್ಕ ಮೇಲೆ, ತಿಂಗಳು 2 ತಿಂಗಳು 3 ತಿಂಗಳವರೆಗೆ ಸರ್ಕಾರದಿಂದ ಅನುಮತಿ ಸಿಕ್ಕ ಮೇಲೆ ಏನು ಟೆಂಡರ್ ಕರೀತಾರೋ ಆ ಟೆಂಡರ್ನಲ್ಲಿ ತಾವು ಬೇಕಾದರೆ ಇವರಿಗೆ ಆ ಕಡೆ ಶಿಫ್ಟ್ ಮಾಡ್ಬೋದು. ಅಲ್ಲಿವರೆಗೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಮಾನವತೆಯ ದೃಷ್ಟಿಯಿಂದ ಅಷ್ಟೊಂದು ರಿಸ್ಕ್ ತೊಗೊಂಡು ಕೆಲಸ ಮಾಡಿದರೆ ಅವರಿಗೆ ಒಪ್ಪತ್ತಿನ ಊಟದ ವ್ಯವಸ್ಥೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತು ನಾವು ಮನವಿ ಕೊಡಲು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಅವರು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನತಕ್ಕಂಥ ಆಶೆಯೊಂದಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸರ್.